ಸ್ನೇಹಿತರೆ, ನಾಳೆ ದಿವಸ ನಾವು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಪ್ರಬೋಧಿನಿ ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಏಕಾದಶಿ ದಿವಸ ಒಂದು ವಿಶೇಷವಾದ ಮಂಡಲ ರಂಗೋಲಿಯನ್ನು ತೋರಿಸ್ಕೊಡ್ತೀನಿ. ಈ ಮಂಡಲ ರಂಗೋಲಿಯನ್ನು ಹಾಕ್ರಿ. ಕಾರ್ತಿಕ ಮಾಸವೇ ಪುಣ್ಯ ಮಾಸ ಅಂತ ಹೇಳ್ತೀವಿ. ಈ ಒಂದು ಮಾಸದಲ್ಲಿ ನಾವು ಎಷ್ಟು ಭಗವಂತನ ಆರಾಧನೆಯನ್ನು ಮಾಡ್ತೀವೋ ಅಷ್ಟು ಪುಣ್ಯ ಸಂಪಾದನೆಯನ್ನು ಮಾಡ್ತೀವಿ. ಈ ರಂಗೋಲಿ ಜೊತೆಗೆ ಒಂದು ವಿಶೇಷವಾಗಿರುವಂಥ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಮೂರು ದಿವಸ ಏನು ಈ ಏಕಾದಶಿ ವ್ರತ ಆಚರಣೆಯನ್ನು ಮಾಡ್ತೀರಲ್ಲ, ಈ ಮೂರೂ ದಿವಸ ಈ ಶ್ಲೋಕ ಪಾರಾಯಣ ಮಾಡಿರಿ. ನಿಮ್ಮ ಸಂಕಷ್ಟಗಳು ದೂರ ಆಗ್ತದೆ. ಎಷ್ಟೋ ಆರೋಗ್ಯ ತೊಂದರೆ ಈ ಒಂದು ಶ್ಲೋಕದಲ್ಲಿಯೇ ಹೇಳ್ತದೆ. ಈ ಶ್ಲೋಕದಲ್ಲಿ ಬರೋ ಹಾಗೆ ನೀವು ಹಿಡಿದಂಥ ಕೆಲಸಗಳು ನಿಮಗೆ ಯಶಸ್ಸನ್ನು ಕೊಡ್ತದೆ. ಜೊತೆಗೆ ಆರೋಗ್ಯದಲ್ಲಿ ಏನಾದರೂ ತೊಂದರೆಗಳಿದ್ದರೆ ಎಷ್ಟೋ ತೊಂದರೆಗಳನ್ನು ಕಡಿಮೆ ಮಾಡುವಂಥ ಶಕ್ತಿ ಈ ಒಂದು ಶ್ಲೋಕಕ್ಕದ. ಈ ಶ್ಲೋಕದ ಹೆಸರೇ ಜಿತಂತೆ ಸ್ತೋತ್ರ ಅಂತ ಹೇಳ್ತೀವಿ. ಅದರಲ್ಲಿ ಕೆಲವು ಸಾಲುಗಳನ್ನು ಆರಿಸಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈ ಶ್ಲೋಕದ ಮಹಿಮೆ ಎಷ್ಟಿದೆ ಅಂತಂದರೆ, ಇದು ಬ್ರಹ್ಮ ಮತ್ತು ಹಂಸ ಸಂವಾದದಲ್ಲಿ ಇರುವಂಥ ಈ ಸ್ತೋತ್ರ. ಈ ಸ್ತೋತ್ರದ ಹೆಸರೇ ಜಿತಂತೆ ಸ್ತೋತ್ರ. ಕೈ ಹಿಡಿದ ಕೆಲಸದಲ್ಲಿ ಜಯವನ್ನು ತಂದುಕೊಡುವಂಥ ಈ ಸ್ತೋತ್ರ. ಈ ಸ್ತೋತ್ರ ನಾವು ನಿತ್ಯ ಪಾರಾಯಣ ಮಾಡೋದ್ರಿಂದ ಎಷ್ಟೋ ಸಂಕಷ್ಟಗಳು ದೂರ ಆಗ್ತದೆ. ಹಿಡಿದ ಕೆಲಸಗಳಲ್ಲಿ ಯಶಸ್ಸು ಸಿಗ್ತದೆ. ಈ ಸ್ತೋತ್ರ ಹೇಳೋಕ್ಕಿಂತ ಮುಂಚೆ ರಂಗೋಲಿಯನ್ನು ಹೇಳ್ಕೊಡ್ತೀನಿ ಬರ್ರಿ. ಈ ರೀತಿಯಾಗಿ ದೇವರ ಕಟ್ಟೆಯ ಮೇಲೆ ಶ್ರೀ ಕಾರ್ತಿಕ ರಾಧಾ ದಾಮೋದರ ಪ್ರಸೀದ ಅಂಥೇಳಿ ಹಾಕ್ಕೊಳ್ಬೇಕು. ಇದು ಕಾರ್ತಿಕ ಮಾಸ. ಕಾರ್ತಿಕ ಮಾಸಕ್ಕೆ ಅಧಿದೈವತೆ ಅಂಥೇಳಿ ದಾಮೋದರ ವಿಷ್ಣುವಿನ ರೂಪ, ರಾಧೆ ಸಾಕ್ಷಾತ್ ಮಹಾಲಕ್ಷ್ಮೀ ಸ್ವರೂಪ. ಜಗತ್ ಕಲ್ಯಾಣಕ್ಕಾಗಿ ತುಳಸಿ ವಿವಾಹ ಅಂಥೇಳಿ ಮತ್ತೆ ಮಾಡ್ತೀವಿ ನಾವು. ಅದಕ್ಕಾಗಿ ಈ ಒಂದು ಕಾರ್ತಿಕ ರಾಧಾ ದಾಮೋದರ ಪ್ರಸೀದ ಅಂಥೇಳಿ ಮೇಲೆ ಹಾಕ್ಕೊಳ್ಬೇಕು. ನಿಮಗೆ ಸಂಸ್ಕೃತದಲ್ಲಿ ಬರೀಲಿಕ್ಕೆ ಬರೋದಿಲ್ಲ ಅಂತಂದರೆ ನೀವು ಕನ್ನಡದಲ್ಲಿ ಸಹ ಬರಿಬೋದು. ಆದಮೇಲೆ ಈ ರೀತಿಯಾಗಿ ತುಳಸಿಯನ್ನು ಹಾಕ್ಕೊಳ್ಬೇಕು. ಮಧ್ಯದಲ್ಲಿ ತುಳಸಿಯನ್ನು ಹಾಕಿ ಪಕ್ಕದಲ್ಲಿ ಶಂಖಚಕ್ರವನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ವಿಷ್ಣುವಿನ ಲಾಂಛನವಾದಂಥ ಶಂಖ, ಚಕ್ರ, ಗದಾ, ಪದ್ಮ ಆಕೆ ಪಾದವನ್ನು ಇಟ್ಕೊಂಡು ಕುಳಿತಿರೋ ಹಾಗೆ ಈ ರೀತಿಯಾಗಿ ಹಾಕ್ಕೊಂಡು, ನಂತರ ಆಕೆಯ ಸುತ್ತಲೂ 10 ಶಂಖ, 10 ಚಕ್ರ, 10 ಪದ್ಮವನ್ನು ಹಾಕ್ಕೊಳ್ಬೇಕು. ಈ 10 ಶಂಖ ಚಕ್ರ ಹಾಕಬೇಕಾದ್ರೆ 10 ನಾಮಗಳನ್ನು ಸ್ಮರಣೆ ಮಾಡ್ತಾನೆ ಹಾಕಬೇಕು. ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ, ಕಲ್ಕಿ ಅಂತೇಳಿ 10 ದಶನಾಮಗಳನ್ನು ಭಗವಂತನ ಸ್ಮರಣೆಯನ್ನು ಮಾಡ್ತಾ ಅದರ ಜೊತೆಗೆ 10 ಪದ್ಮವನ್ನು ಸಹ ಹಾಕ್ಕೊಳ್ಬೇಕು. ಯಾಕಂದರೆ ಮಹಾಲಕ್ಷ್ಮಿ ಕೂಡ ದಶಾವತಾರದಲ್ಲಿ ವಿಷ್ಣುವಿಗೆ ಸಹಾಯ ಮಾಡಿದ್ಲು, ಆಕೆಯನ್ನು ಮರೆಯುವಂತಿಲ್ಲ ಅಂಥೇಳಿ ಆಕೆ ಸ್ಮರಣೆ ಕೂಡ ಮಾಡಬೇಕು. ವೇದ, ವೇದವತಿ, ಧಾತ್ರಿ, ಮಹಾಲಕ್ಷ್ಮಿ, ಸುಖಾಲಯ, ಹರಿಣಿ, ಸೀತಾ, ರುಕ್ಮಿಣಿ, ರೇವತಿ ಮತ್ತು ಪ್ರಭಾ ಅಂಥೇಳಿ 10 ದಶನಾಮಗಳನ್ನು ಮಹಾಲಕ್ಷ್ಮಿ ದಶನಾಮ ಸ್ಮರಣೆ ಮಾಡಿ 10 ಪದ್ಮವನ್ನು ಹಾಕಿದ ಮೇಲೆ ಅಲ್ಲಿ ಲಕ್ಷ್ಮೀ ಹೃದಯ ಹಾಕಬೇಕು. ನಾರಾಯಣ ಸ್ಮರಣೆ ಮಾಡ್ತಾ ಲಕ್ಷ್ಮೀ ಹೃದಯವನ್ನು ಹಾಕಬೇಕು. ನಂತರ ಆಕೆಯ ಪಾದಗಳನ್ನು ಒಳಗೆ ಬಂದ ಹಾಗೆ ಪಾದಗಳನ್ನು ಹಾಕ್ಕೊಳ್ಬೇಕು. ಪದ್ಮಮಂಡಲವನ್ನು ಹಾಕ್ಕೊಳ್ಬೇಕು. ನೋಡ್ರಿ, ಅಲ್ಲಿ ಜಯಾವಿಜಯನ್ನು ನಿಲ್ಲಿಸ್ಬೇಕು. ಮತ್ತು ಸುರಭಿ ಅಂತ ಹೇಳ್ತೀನಿ, ನಂದಿನಿ ಅಂಥೇಳಿ ಕಾಮಧೇನುವಿನ ಸ್ಮರಣೆ ಮಾಡ್ತಾ ಆಕಳು ಕರವನ್ನು ಹಾಕ್ಕೊಳ್ಬೇಕು. ಜೊತೆಗೆ ಗರುಡ ದೇವರನ್ನು, ಕೊನೆಯದಾಗಿ ಗರುಡ ದೇವರನ್ನು ಹಾಕ್ಕೊಳ್ಬೇಕು. ಗರುಡ ದೇವರಿಲ್ಲದೆ ಈ ಮಂಡಲ ಪೂರ್ಣ ಆಗೋದಿಲ್ಲ. ಜೊತೆಗೆ ಶೇಷದೇವರನ್ನು ಹಾಕಬೇಕು. ಜೊತೆಗೆ ಬಾಗಿಲಲ್ಲಿ ಜಯಾವಿಜಯರು ಇರ್ತಾರೆ. ಪದ್ಮ, ಸ್ವಸ್ತಿಕ ಹಾಕಬೇಕು, ಸೂರ್ಯನನ್ನು ಹಾಕಬೇಕು, ಚಂದ್ರನನ್ನು ಹಾಕಬೇಕು. ಈ ರೀತಿಯಾಗಿ ಪೂರ್ಣ ಒಂದು ಮಂಡಲವನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಈ ರಂಗವಲ್ಲಿಗೆ ಅರಿಶಿನ, ಕುಂಕುಮ ಏರಿಸಬೇಕು, ತುಳಸಿಯನ್ನು ಏರಿಸಬೇಕು. ಯಾಕಂದರೆ ಇಲ್ಲಿ ತುಳಸಿ ಸ್ವರೂಪಗಳಾಗಿ ಅಂದರೆ ರಾಧೆಯ ಸ್ವರೂಪದಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ಇರ್ತಾಳಂತೆ ಈ ರಂಗವಲ್ಲಿಯಲ್ಲಿ. ಅದಕ್ಕಾಗಿ ನಾವು ಮಧ್ಯದಲ್ಲಿ ಮೊದಲು ತುಳಸಿಯನ್ನು ಹಾಕ್ಕೊಳ್ಬೇಕು. ತುಳಸಿ ಸ್ವರೂಪಗಳಾಗಿ ಅಲ್ಲಿ ರಾಧೆಯ ರೂಪದಲ್ಲಿ ಮಹಾಲಕ್ಷ್ಮಿ ಇರೋದ್ರಿಂದ ಆಕೆಯ ಸ್ಮರಣೆ ಮೊದಲು ಮಾಡಬೇಕು ಅಂಥೇಳಿ ತುಳಸಿಯನ್ನು ಹಾಕಿ ನಂತರ ಶಂಖಚಕ್ರಗಳನ್ನೆಲ್ಲ ಹಾಕಿ ಅಲ್ಲಿ ವಿಷ್ಣುವಿನ ಸಾಕ್ಷಾತ್ಕಾರ ಬರ್ತದೆ ಅಂಥೇಳಿ. ಈ ರೀತಿಯಾಗಿ ಪೂರ್ಣ ಇದೊಂಥರ ವೈಕುಂಠ ಲೋಕದ ರಂಗೋಲಿ ಅಂತಲೇ ಹೇಳ್ತೇವೆ ಇದು ಕೂಡ. ನಂತರ ಒಂದು ಕೃಷ್ಣನನ್ನು ಒಂದು ಬಟ್ಟಲಲ್ಲಿ ಇಟ್ಕೊಳ್ಬೇಕು. ಇಟ್ಕೊಂಡು ಆ ತುಳಸಿ ಮಧ್ಯದಲ್ಲಿ ಇದನ್ನು ಇಡಬೇಕು. ತುಳಸಿ ರಂಗೋಲಿ ಹಾಕೋವಲ್ಲ, ಅಲ್ಲಿ ಕೃಷ್ಣನ ಈ ರೀತಿಯಾಗಿ ಇಟ್ಟು ನಂತರ ಗೆಜ್ಜೆ ವಸ್ತ್ರವೆಲ್ಲ ಇರಿಸಿ ಪೂಜೆ ಮಾಡಬೇಕು. ಇದಕ್ಕೆ ಎಷ್ಟು ಗೆಜ್ಜೆ ವಸ್ತ್ರ ಇರಿಸ್ಬೇಕು ಅಂದರೆ 20+2 ಗೆಜ್ಜೆ ವಸ್ತ್ರವನ್ನು ಇರಿಸ್ಬೇಕು. ಜೊತೆಗೆ
ತುಳಸಿ ಗಂಧ ಅರಿಶಿನ ಕುಂಕುಮ ಎಲ್ಲವನ್ನು ಇರಿಸಿ ನೀಟಾಗಿ ಪೂಜೆಯನ್ನು ಮಾಡಬೇಕು. ನಾಳೆ ದಿವಸ ಈ ರೀತಿಯಾಗಿ ರಂಗವಲ್ಲಿಯನ್ನು ಹಾಕಿ ಕೃಷ್ಣನ ಇಟ್ಟು ಮಧ್ಯದಲ್ಲಿ ಇಟ್ಟು ಪೂಜೆಯನ್ನು ಮಾಡಿ ನಂತರ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ವಿಶೇಷವಾಗಿರುವಂಥ ಶ್ಲೋಕ, ಆ ಶ್ಲೋಕವನ್ನು ಪಾರಾಯಣ ಮಾಡಿರಿ. ನಿಮ್ಮ ಎಷ್ಟೋ ಸಂಕಷ್ಟಗಳು ಹೊರಾಗ್ತದೆ. ಯಾಕಂದರೆ ಈಗಾಗಲೇ ಎಷ್ಟೋ ಜನರು ಕಮೆಂಟ್ಸ್ ಹಾಕಿ ಹೇಳ್ತಾರೆ, ನಾನು ಎಲ್ಲ ಹೊರಗಡೆ ಎಲ್ಲಿ ಹೋದ್ರಲ್ಲೂ ಕೂಡ ಜನರು ಹೇಳ್ತಿರ್ತಾರೆ ಆ ಶ್ಲೋಕದಿಂದ ಒಳ್ಳೆಯದಾಯಿತು, ಈ ಒಂದು ಪೂಜೆಯಿಂದ ನಮ್ಗೆ ಭಾಳ ಒಳ್ಳೆಯದಾಗಿದೆ ಅಂಥೇಳಿ. ನಾವು ಮಾಡುವಂಥ ಎಲ್ಲ ಕರ್ಮಗಳು ಸುಕರ್ಮ ಅಂತ ಹೇಳ್ತೀವಿ. ರಂಗವಲ್ಲಿಯನ್ನು ಹಾಕೋದು, ಶ್ಲೋಕಗಳನ್ನ ಹೇಳೋದು, ಇವೆಲ್ಲವೂ ಒಳ್ಳೆಯ ಕರ್ಮಗಳೇ. ಇವತ್ತಿಲ್ಲ ಒಂದಿಲ್ಲ ಒಂದು ದಿವಸ ಆ ಎಲ್ಲ ಒಳ್ಳೆಯ ಕರ್ಮಗಳು ನಮ್ಮ ಒಳ್ಳೆಯ ಫಲವನ್ನು ತಂದು ಕೊಟ್ಟೇ ಕೊಡ್ತದೆ. ಅದಕ್ಕಾಗಿ ಈ ಭೂಮಿ ಮೇಲೆ ಅದೊಂದು ಪ್ರತೀತಿ ಅಂದರೆ ಭೂಮಿ ಮೇಲೆ ಮಾಡಿದಂಥ ಕರ್ಮಗಳು ನಮ್ಮ ಬೆನ್ನ ಹಿಂದೆ ಇರ್ತವೆ. ಅದಕ್ಕಾಗಿ ನಾಳೆ ದಿವಸ ಹೇಳುವಂಥ ವಿಶೇಷ ಸ್ತೋತ್ರ ಅದ, ಅದನ್ನು ಮೂರು ಸಾರಿ ಮೂರು ದಿವಸ ಮೂರು ಸಾರಿ ಹೇಳ್ತಾ ಹೋಗ್ರಿ. ಇನ್ನು ನೀವು ನಿತ್ಯ ಹೇಳ್ತೀನಿ ಅಂದರೆ ಬಹಳನೇ ಒಳ್ಳೆಯ ಸ್ತೋತ್ರ ಅದು. ಸ್ತೋತ್ರ ಹೇಳ್ತೀನಿ ನೋಡ್ರಿ, ಇದರಿಂದ ನಿಮ್ಮ ಆರೋಗ್ಯದಲ್ಲಿ ಎಷ್ಟು ಸುಧಾರಣೆ ಆಗ್ತದೆ ನೀವೇ ಹೇಳ್ತೀರಿ ನನಗೆ. ಯಾಕಂದರೆ ಈ ಸ್ತೋತ್ರದ ಹೆಸರೇ ಜಿತಂತೆ ಸ್ತೋತ್ರ. ಸರಳದ ಹೇಳ್ತೇನೆ ನೋಡ್ರಿ, ಪಾಹಿ ಮಾಂ ಪುಂಡರೀಕಾಕ್ಷ ಕೇವಲಂ ಕೃಪಯಾ ತವ ಜನ್ಮ ಮೃತ್ಯು ಜರ ವ್ಯಾಧಿ ದುಃಖ ಸಂತಪ್ತ ದೇಹಿನಂ ಪಾಲಯಾಂಶು ದೃಶಾ ದೇವ ತವ ಕಾರುಣ್ಯ ಗರ್ಭಯಾಂ ಇಂದ್ರಿಯಾಣಿ ಮಯಾ ಜೇತುಂ ಅಶಕ್ಯಂ ಪುರುಷೋತ್ತಮ ಶರೀರಂ ಮಮ ದೇವೇಶ ವ್ಯಾಧಿಭಿ ಪರಿಪೀಡಿತಂ ಮನೋಮೇ ಪುಂಡರೀಕಾಕ್ಷ ವಿಷಯಾನೇವ ಧಾವತಿ ವಾಣಿ ಮಮ ಋಷಿಕೇಶ ಮಿಥ್ಯಾ ಪಾರುಷ್ಯ ದೂಷಿತ ಏವಂ ಸಾಧನಹೀನೋಹಂ ಕಿಂ ಕರಿಷ್ಯಾಮಿ ಕೇಶವ ರಕ್ಷಮಾಂ ಕೃಪಯಾ ಕೃಷ್ಣ ಭವಾಬ್ಧೋ ಪತಿತಂ ಸದಾ ಅಪರಾಧ ಸಹಸ್ರಾಣಾಂ ಸಹಸ್ರಮೈತಂ ತಥಾ ಅರ್ಬುದಂ ಚಾಪ್ಯ ಸಂಖೇಯಂ ಕರುಣಾಬ್ಧೇ ಕ್ಷಮಸ್ವಮೇ. ಭಗವಂತನಲ್ಲಿ ನಾವು ಅನನ್ಯವಾಗಿ ಬೇಡ್ಕೊಳ್ತಾ ಇದ್ದೇವೆ. ನಾ ಮಾಡಿದಂಥ ಕೆಟ್ಟ ಕರ್ಮಗಳು ನನ್ನನ್ನು ಬೆನ್ನು ಹತ್ಯವ, ಆ ಎಲ್ಲ ಕರ್ಮಗಳಿಂದ ನನ್ನನ್ನು ಮುಕ್ತಿಗೊಳಿಸು, ಅನಾರೋಗ್ಯದಿಂದ ನಾನು ನರಳ್ತಾ ಇದ್ದೇನೆ, ಆ ಅನಾರೋಗ್ಯವನ್ನು ದೂರ ಮಾಡಿ ಆರೋಗ್ಯವಂತಳನ್ನಾಗಿ ನನ್ನನ್ನು ಮಾಡು ಅಂಥೇಳಿ ಭಗವಂತನಲ್ಲಿ ಅನನ್ಯವಾಗಿ ಬೇಡ್ಕೊಳ್ಬೇಕು. ಯಾಕಂದರೆ ಮನುಷ್ಯನಿಗೆ ಬರೀ ಹಣನೇ ಮುಖ್ಯ ಅಲ್ಲ, ನಮ್ಮ ಆರೋಗ್ಯ ಬೇಕು ಮುಖ್ಯ. ಮಾನಸಿಕವಾಗಿ ಏನಾದರೂ ತೊಂದರೆ ಇದ್ದವರು ಈ ಶ್ಲೋಕ ನಿತ್ಯ ಹೇಳ್ತಾ ಹೋದರೆ ಕೂಡ ಆರೋಗ್ಯ ಎಷ್ಟು ಬೇಗ ಸುಧಾರಿಸ್ತದೆ. ವಾಣಿ ಮಮ ಪುರುಷಿಕೇಶ ಮಿಥ್ಯಾ ಪಾರುಷ್ಯ ದೂಷಿತ. ವಾಣಿ ಅಂತಂದರೆ ನಾಲಿಗೆ, ಮಮ ಋಷಿಕೇಶ, ಋಷಿಕೇಶ ಅಂಥೇಳಿ ಭಗವಂತನಿಗೆ ಯಾಕಂತ ಅಂದರೆ ಇಂದ್ರಿಯಗಳಿಗೆಲ್ಲ ಒಡೆಯನಾದಂಥ ಭಗವಂತನನ್ನು ಋಷಿಕೇಶ ಅಂತ ಹೇಳ್ತೇವೆ. ಇಂದ್ರಿಯಗಳಂದರೆ ಕಣ್ಣು, ಕಿವಿ, ಮೂಗು. ನೋಡಬಾರ್ದನ್ನು ನೋಡಿರ್ತೇವೆ, ಕೇಳಬಾರ್ದನ್ನು ಕೇಳಿರ್ತೇವೆ, ಆಡಬಾರ್ದ ಮಾತುಗಳನ್ನ ಆಡಿರ್ತೇವೆ. ಇವೆಲ್ಲವೂ ದೂಷಿತವಾಗಿವೆ ನನ್ನಿಂದ. ಅದಕ್ಕಾಗಿ ಅದರಿಂದ ನಾನು ಕೆಟ್ಟ ಕರ್ಮಗಳನ್ನು ಅನುಭವಿಸ್ತಾ ಇದ್ದೇನೆ. ಆ ಎಲ್ಲ ಕರ್ಮಗಳನ್ನು ನನ್ನಿಂದ ದೂರ ಮಾಡು ಅಂಥೇಳಿ ಭಗವಂತನ ಬೇಡ್ಕೊಳ್ಳೋದು. ರಕ್ಷಮಾಂ ಕೃಪಯಾ ಕೃಷ್ಣ ಭವಾಬ್ಧೌ ಪತಿತಂ ಸದಾ. ಪತಿತಳಾಗ್ಬಿಟ್ಟಿದ್ದೇನೆ ಅಂದರೆ ಕೆಟ್ಟ ಕರ್ಮಗಳನ್ನು ನನ್ನನ್ನು ಸುತ್ತಕೊಂಡಿರೋದ್ರಿಂದ ಅವೆಲ್ಲ ಕರ್ಮಗಳಿಂದ ನನ್ನನ್ನು ರಕ್ಷಣೆ ಮಾಡು ಅಂಥೇಳಿ ಭಗವಂತನಲ್ಲಿ ಬೇಡ್ಕೊಳ್ಳೋದೇ ಈ ಶ್ಲೋಕ. ಈ ಶ್ಲೋಕವನ್ನು ನೀವು ಮೂರು ಸಾರಿ ಮೂರು ದಿವಸ ಹೇಳ್ತಾ ಹೋಗ್ರಿ. ನಿತ್ಯ ಹೇಳ್ತೀನಿ ಅಂದರೆ ಇನ್ನೂ ಒಳ್ಳೆಯದು. ಅದಕ್ಕಾಗಿ ನಾಳೆ ತಪ್ಪದೇ ಈ ಒಂದು ರಂಗವಲ್ಲಿಯನ್ನು ಹಾಕ್ರಿ, ಈ ಶ್ಲೋಕವನ್ನು ಹೇಳ್ರಿ. ನಂತರ ನಿಮ್ಮ ಎಷ್ಟೋ ಸಂಕಷ್ಟಗಳು ತಾನಾಗಿಯೇ ದೂರ ಹೋಗ್ತಾವ, ನೀವೇನು ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಈ ರೀತಿಯಾಗಿ ನಾಳೆ ಏಕಾದಶಿ ದಿವಸ ಮಾಡುವಂಥ ವಿಶೇಷ ರಂಗೋಲಿ ಸೇವೆ ಮತ್ತು ಶ್ಲೋಕವನ್ನು ಹೇಳ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.